ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಕಷಾಯ ಹೇಗೆ ಮಾಡೋದು ಅಂತ ಕಲಿಸ್ಕೊಡ್ತಾ ಇದ್ದೀನಿ. ಈಗ ಪ್ರಪಂಚದಾದ್ಯಂತ ಕೋವಿಡ್-19 ಅಂದರೆ ಕೊರೋನಾ ವೈರಸ್ ಸ್ಪ್ರೆಡ್ ಆಗ್ತಾ ಇರೋದ್ರಿಂದ ಇದು ಒನ್ ಆಫ್ ದ ಬೆಸ್ಟ್ ಇಮ್ಯುನಿಟಿ ಬೂಸ್ಟರ್ ಡ್ರಿಂಕ್ ಅಂತಾನೆ ಹೇಳ್ಬೋದು. ಈಗ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳಬೇಕಂದ್ರೆ 3.5 ತಿಂಗಳಾಯಿತು ನಾವು ಇದನ್ನ ಯೂಸ್ ಮಾಡ್ತಾ ಇದ್ದು. ಒಂದು ನೆಗಡಿ ಕೂಡ ಇಲ್ಲ. ಸೊ ನೀವು ಕೂಡ ಇದನ್ನ ಮನೆಯಲ್ಲಿ ಟ್ರೈ ಮಾಡಿ. ಇಂಗ್ರೀಡಿಯೆಂಟ್ಸ್ ಏನಂತ ನೋಡೋಣ ಬನ್ನಿ. ಈಗ ಒಂದು ದೊಡ್ಡ ಬಟ್ಲಷ್ಟು ನಾನು ಧನಿಯಾ ತಗೊಂಡಿದ್ದೀನಿ, ಒಂದು ಚಿಕ್ಕ ಬಟ್ಲು ಕರಿಮೆಣಸು, ಮತ್ತೆ ದಾಲ್ಚಿನ್ನಿ, ಮತ್ತೆ ಲವಂಗ. ನಾನು ನ್ಯಾಚುರಲ್ ಆಗಿರ್ಲಿ ಅಂದ್ಬಿಟ್ಟು ಒಳ್ಳಲ್ಲಿ ಏಲಕ್ಕಿ, ಕರಿಮೆಣಸು ಮತ್ತೆ ದಾಲ್ಚಿನ್ನಿ ಮೂರನ್ನು ಸಹ ಕುಟ್ಕೋತಾ ಇದ್ದೀನಿ. ನೀವು ಬೇಕಂದ್ರೆ ಮಿಕ್ಸರ್ನಲ್ಲಿ ಕೂಡ ಗ್ರೈಂಡ್ ಮಾಡ್ಕೋಬಹುದು. ಈ ತರ ಸಣ್ಣಾಗಿ ಕುಟ್ಬೇಕು. ನಂತರ ಇದನ್ನ ಗಾಜಿನ ಬಾಟ್ಲಿಯಲ್ಲಿ ತೆಕ್ಕೊಳ್ಳಿ. ನಂತರ ನಾನು ಧನಿಯಾ ಕಾಳುಗಳನ್ನು ಹಾಕಿ ಇದನ್ನು ಸಹ ಇದೇ ತರ ಸಣ್ಣಾಗಿ ಕುಟ್ಕೊಳ್ಬೇಕು. ಈ ತರ ಕುಟ್ಟಾದ ನಂತರ ಎರಡನ್ನೂ ಸಹ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸರ್ನ ಒಂದು ಗಾಜಿನ ಬಾಟ್ಲಿಯಲ್ಲಿ ಹಾಕ್ಬಿಟ್ಟು 1 ತಿಂಗಳವರೆಗೂ ಕೂಡ ಯೂಸ್ ಮಾಡ್ಕೋಬಹುದು. ಈ ಕಷಾಯ ಹೇಗೆ ಮಾಡೋದು ಅಂತ ನೋಡೋಣ. ಸ್ವಲ್ಪ ಬೆಲ್ಲ, ತುಳಸಿ ಎಲೆ, ಶುಂಠಿ ಮತ್ತೆ ಲಿಂಬೆಹಣ್ಣು. ಒಂದು ಪಾತ್ರೆಯಲ್ಲಿ 2 ಗ್ಲಾಸ್ ಅಷ್ಟು ನೀರು ಹಾಕೋತಾ ಇದ್ದೀನಿ. ನೀರು ಕಾಯ್ದ ನಂತರ ಇದಕ್ಕೆ ಸ್ವಲ್ಪ ತುಳಸಿ ಎಲೆ ಹಾಕಿ ನಂತರ ಶುಂಠಿಯನ್ನ ತುರಿದು ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ ಆಲ್ರೆಡಿ ನಾವು ಕುಟ್ಟಿ ಪುಡಿ ಮಾಡಿಟ್ಟಿರುವಂತದ್ದನ್ನ 1.5 ಸ್ಪೂನ್ ಹಾಕ್ತಾ ಇದ್ದೀನಿ. ನಂತರ ಸ್ವಲ್ಪ ಬೆಲ್ಲ ಹಾಕೊಳ್ಳೋಣ. ಇದು ಚೆನ್ನಾಗಿ 5 ನಿಮಿಷ ಕಾಯಬೇಕು. ನಂತರ ಇದಕ್ಕೆ ಲಿಂಬೆ ಹಣ್ಣನ್ನ ಇಡೋಣ. ಕಷಾಯ ರೆಡಿ ಆಗಿದೆ. ಇದನ್ನ ಒಂದು ಕಪ್ಪಲ್ಲಿ ಸೋಸ್ಕೊಳ್ಳೋಣ. ಈ ಕಷಾಯ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಇದು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಥ್ಯಾಂಕ್ ಯು.